ನನ್ನ ಜೀವನದಲ್ಲಾಡುವ ನಿನ್ನ ನೃತ್ಯ ತಾಂಡವನ್ನು ಸಮಾಪ್ತಿ ಮಾಡು. ನಾನೆಂದೆಂದಿಗೂ ಆ ದೇವರನ್ನೇ ನಂಬಿಸಿಲ್ಲ. ಆದರೆ ಆದರೆ ನನ್ನ ಬಾಳಿನ ಐಶ್ವರ್ಯಲ್ಲ ಪದ್ಮಳೆಂದು ಭಾವಿಸಿದ್ದೆ. ಈಗ ಅವಳ ಮಾಡಿದ ಗಾಯ ಗಾಯನಂತಾಗಿದೆ. ನಮ್ಮಂತ ನಿರ್ಗತಿತರು ಕೊನೆಗೂ ಶ್ರೀಮಂತರ ಮನೆತನದ ಹೆಣ್ಣನ್ನು ಪ್ರೀತಿಸಿದರೆ ಕೊನೆಗೂ ಅವರ ಬಾಳಿಗೆ ಮಣ್ಣೇ ಗತಿ ಎಂದು ನನಗೆಂದು ಅರ್ಥವಾಯಿತು. ಹಾ, ನನ್ನ ಹೃದಯ ಕಾದ ನೋವನ್ನು ಮರೆಯಬೇಕಾದರೆ ನಾನೀಗ ಏನು ಮಾಡಬೇಕು? ಅದು ನನ್ನ ಮನಸ್ಸಿಗಾದ ನೋವನ್ನು ಮರೆಯಬೇಕಾದರೆ ಉಳಿದಿರುವುದು ಒಂದೇ ದಾರಿ. ಈ ಬಾಟ್ಲಿಯಲ್ಲಿದ್ದ ಅಮೃತವನ್ನು ನಾನು ಕುಡಿದು ಬಿಟ್ಟರೆ ನನ್ನ ಮನಸ್ಸಿಗೆ ಚಿಂತೆ ಇಲ್ಲ. ನಿನ್ನ ಬಾಳು ಊರಿನಂತೆ ಇರುತ್ತಾ ಇರ
ಕೊಡದು ಇದೇ ನನ್ನ ಕೊನೆಯ ಆರೈಕೆ ಪದ್ಮ. ನೀನು ಎಲ್ಲೇ ಇರು ಹೇಗೆ ಇರು, ಆದರೆ ಯಾವ ಕಾಲಕ್ಕೂ ನನ್ನ ಕಣ್ಣಿಗ ಕಾಣದಿರು ಪದ್ಮ ಕಾಣದಿರು. ಪದ್ಮ ನಿಜವಾಗಲು ನೀನು ಮಹಾಪುಣ್ಯವಂತ ಪದ್ಮಾವಾಗಿ ನನ್ನ ಹೃದಯವನ್ನು ಬಿಟ್ಟು ಬಹುದೂರಾದೆಯ. ಹೋಗು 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 ಹೋಗು. ಮತ್ತೊಬ್ಬರ ಕಣ್ಣಲ್ಲಿ ರಕ್ತ ಮಾತ್ರ ತರಿಸಲೇಡ ಪದ್ಮ, ರಕ್ತ ಮಾತ್ರ ತರಿಸಲೇಡ. ಇದೇನೊಳಿ ಮಾತ್ರ ಕೆಲಸ, ಈ ಕುರಿತದಿಂದ ದೇಹಕ್ಕೆ ಎಷ್ಟೊಂದು ಹಾನಿಕರೆಂದು ನಿಮಗೆ ಗೊತ್ತಿದ್ದರು ಕೂಡ ಮತ್ತೆ ನನ್ನೇ ಕುರಿತಿರಲ್ಲ ಇದು ಸರಿ. ಡಾಕ್ಟರ್ ಯಾವುದು ಸರಿಯೋ ಯಾವುದು ತಪ್ಪು ಅಂತ ನನ್ನ ಜೀವ ಕೊಂದು ತಿಳಿಯುತ್ತಿಲ್ಲ ಡಾಕ್ಟರ್, ಒಂದು ತಿಳಿಯುತ್ತಿಲ್ಲ. ನಿನ್ನ ನೋ ಏನು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ ಶಾಂತಿ. ಪಾಪ ನಿನ್ನಂತ ವಿಚಾರದ ಮೃದು ಜೀವಿಗೆ ಈ ರೀತಿ ಮೋಸ ಮಾಡಬಾರ್ದಿತ್ತು ಪದ್ಮ. ನನ್ನ ಪದ್ಮಳನ್ನು ಅಷ್ಟು ಕೀಳಾಗಿದೆ ಬೇರೆ ಡಾಕ್ಟರ್, ಅಷ್ಟು ಕೀಳಾಗಿದೆ. ಅವಳು ನಿಜವಾಗಲು ನನಗೇನು ಅಂತ ಮೋಸ ಮಾಡಿ ಸತ್ಯ ಮನಸ್ಸು ಸತ್ಯ ಚರಣದಲ್ಲಿರುತ್ತೆ ಎನ್ನುತ್ತಾರೆ. ನ್ಯಾಯಕ್ಕಿಂತ ಮಿಗಿಲಾದದ್ದು ಕಣ್ಣು ಎನ್ನುತ್ತಾರೆ. ಆದರೆ ಆದರೆ ನನ್ನ ಮನಸ್ಸಿಗೆ ಯಾವ ಮನಸ್ಸು ಇಲ್ಲ, ಯಾವ ಹೃದಯವಿಲ್ಲ. ನಾನು ದುರ್ದೈವಿ ಡಾಕ್ಟರ್, ನಾನು ದುರ್ದೈವಿ. ಮಾತಿಗೆ ಚಿಂತಿಸಬಲ್ಲದೇನು ನೋಡು, ನೀನು ಈ ರೀತಿ ಕುಡಿಯೋದನ್ನು ನಿನ್ನ ಹಳೆ ಅನಂತ್ ಹಾಗೂ ನಿನ್ನ ತಂಗಿ ವಿದ್ಯಾ ನೋಡಿದರೆ ಬಹಳ ತಪ್ಪಾಗಿ ತಿಳಿದುಕೊಳ್ಳುತ್ತಾರೆ. ಏಕೆಂದ್ರೆ ನೀನು ಚಟಕ್ಕೆ ಅಂಡ್ಕೊಂಡು ಏನು ಅಂತ ನನಗೆ ಒಂದು ಅರ್ಥ ಆಗುತ್ತಾ ಇಲ್ಲ. ಹೌದು ಡಾಕ್ಟರ್, ನಾನು ಕುಡಿಯುವ